ಬಾಯಲ್ಲಿಟ್ರೆ ಕರಗುವಂಥ ಕೇಸರಿಬಾತು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಮದುವೆ ಮನೆ ರುಚಿ ಅಂತ ಕೇಸರಿಬಾತು ಮನೆಯಲ್ಲೇ ಮಾಡ್ಕೊಳ್ಬೋದು, ಅದು ಕೂಡ ತುಂಬ ಸುಲಭವಾಗಿ ತುಂಬ ಕ್ವಿಕ್ಕಾಗಿ. ನಮಸ್ಕಾರ ಸ್ನೇಹಿತರೆ, ಸ್ವಾದಿಷ್ಟ ಪಾಕಶಾಲೆಗೆ ಸ್ವಾಗತ. ನಾನಿವತ್ತು ಪೈನಾಪಲ್ ಕೇಸರಿಬಾತ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ರೆಗ್ಯುಲರಾಗಿ ಮಾಡೋ ಕೇಸರಿಬಾತ್ಗಿಂತ ಪೈನಾಪಲ್ ಹಾಕಿ ಮಾಡಿ ನೋಡಿ, ತುಂಬಾ ರುಚಿ ಹೆಚ್ಚುತ್ತೆ. ಇವೆಲ್ಲವೂ ಅದಕ್ಕೆ ಬೇಕಿರುವ ಇಂಗ್ರೀಡಿಯೆಂಟ್ಸ್. ಮೊದಲಿಗೆ ಪ್ಯಾನ್ಗೆ 1¼ ಕಪ್ನಷ್ಟು ತುಪ್ಪ ಹಾಕಿ ಕಾಯಿಸ್ತಾ ಇದ್ದೀನಿ. ಕಾಯಿಸೋದ್ರಿಂದ ಏನಾಗುತ್ತೆ, ಒಂದೇ ಸಮಕ್ಕೆ ತುಪ್ಪ ಕಾದಾಗ ನಿಮಗೆ ಕರೆಕ್ಟಾಗಿ ಕ್ವಾಂಟಿಟಿ ಗೊತ್ತಾಗುತ್ತೆ ಎಷ್ಟು ತೊಗೊಳ್ಬೇಕು ಅಂತ. ಈಗ ತುಪ್ಪ ಕಾದಿದೆ, ತುಂಬ ಏನೂ ಕಾಯಿಸೋದು ಬೇಡ, ಸ್ವಲ್ಪ ಬಿಸಿಯಾಗಲಿ ತುಪ್ಪ ಅಷ್ಟೇ ಸಾಕು. ಇದರಲ್ಲಿ ನಾನು ಅರ್ಧದಷ್ಟು ತುಪ್ಪನ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ನಾವು ಯೂಸ್ ಮಾಡೋಣ. ಅರ್ಧದಷ್ಟು ತುಪ್ಪ ಎತ್ತಿಟ್ಕೊಂಡ್ಬಿಡಿ. ಈಗ ಈ ತುಪ್ಪಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ಹಾಕಿ ಮೊದಲಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬೇಗನೆ ರೆಡಿಯಾಗುತ್ತೆ ಕೇಸರಿಬಾತು, ಅಷ್ಟೇ ರುಚಿಯಾಗಿರುತ್ತೆ ಕೂಡ. ಸೊ ದಿಢೀರಾಗಿ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದ್ರೆ, ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರೆ ನೀವು ಇದನ್ನು ಮಾಡ್ಕೊಟ್ಬಿಡ್ಬೋದು. ಪೈನಾಪಲ್ ಇದ್ರಂತೂ ಕಟ್ ಮಾಡಿ ಹಾಕಿದ್ರೆ ಆಯಿತು, ತುಂಬ ಬೇಗನೆ ರೆಡಿಯಾಗುತ್ತೆ ಪೈನಾಪಲ್ ಕೇಸರಿಬಾತ್. ನೋಡಿ, ಗೋಡಂಬಿ ದ್ರಾಕ್ಷಿ ಆಗ್ತಾ ಬಂದಿದೆ. ಈಗ ಇದನ್ನು ನಾನು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಾಗಿದೆ, ನೆಕ್ಸ್ಟ್ ಇದನ್ನು ಬಟ್ಲಿಗೆ ಹಾಕಿ ಎತ್ತಿಟ್ಕೊಳ್ಳೋಣ. ಈ ತುಪ್ಪದಲ್ಲಿ ನಾವು ಗೋಡಂಬಿ ದ್ರಾಕ್ಷಿ ಹುರಿದಾಗಿದೆಯಲ್ಲ, ನಂತರ ಇದೇ ತುಪ್ಪದಲ್ಲಿ ನಾವು ರವೆನ ಹುರ್ಕೊಳ್ಳೋಣ. ಇಷ್ಟು ಕ್ವಾಂಟಿಟಿ ರವೆಗೆ ನಿಮಗೆ 3-4 ಜನಕ್ಕೆ ಆಗುತ್ತೆ. ಅಷ್ಟು ನೀವು ಕೇಸರಿಬಾತ್ನ ರೆಡಿ ಮಾಡ್ಕೊಳ್ಬೋದು. ಇದಾಗಿದೆ. ಈಗ ನೋಡಿ, 1 ಕಪ್ನಷ್ಟು ಚಿರೋಟಿ ರವೆ ಅಥವಾ ಸೂಜಿ ರವೆ ಅಂತ ಏನು ಹೇಳ್ತೀವಿ, ಸಣ್ಣ ರವೆ ಏನಿದೆ ಅದನ್ನು ಹಾಕಿ ಫ್ಲೇಮ್ ಲೋ ಮಾಡಿ ಚೆನ್ನಾಗಿ ಹುರ್ಕೊಳ್ಳೋಣ. ರವೆ 1-4 ನಿಮಿಷ ಹುರಿದ್ರೆ ಸಾಕು, ಒಳ್ಳೆ ಪರಿಮಳ ಬರೋದು ಗೊತ್ತಾಗುತ್ತೆ ನಿಮಗೆ. ತುಂಬ ರೋಸ್ಟ್ ಮಾಡೋದು ಬೇಡ, ಕಲರ್ ಚೇಂಜ್ ಆಗಿಬಿಟ್ರೆ ಕೇಸರಿಬಾತ್ನಲ್ಲಿ ಪೂರ್ತಿ ಕಲರ್ ಚೇಂಜ್ ಆಗಿಬಿಡುತ್ತೆ. ಸೊ ನೀಟಾಗಿ ನೀವು 3-4 ನಿಮಿಷ ಈವನ್ ಆಗಿ ಹುರ್ಕೋಬೇಕು, ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕು ಅಷ್ಟೇ. ನೀಟಾಗಿ ರೋಸ್ಟ್ ಆಗಿರಬೇಕು, ಗೊತ್ತಾಗುತ್ತಲ್ಲ ರವೆ ರೋಸ್ಟ್ ಆಗಿರೋದು, ಅಷ್ಟಾಗಿದ್ರೆ ಸಾಕು. ನೋಡಿ, ಇದನ್ನೇನು ಆಗ್ತಾ ಬಂದಿದೆ, ಚೂರು ಕಲರ್ ಚೇಂಜ್ ಆಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ಬಿಡೋಣ. ನನ್ನ ಬೇರೆ ಕೇಸರಿಬಾತ್ ರೆಸಿಪಿಗಳು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡಿ. ಈಗ ನೆಕ್ಸ್ಟು ನಾನು ಬಾಣಲೆಗೆ ಉಳಿದಿದ್ದಂಥ ತುಪ್ಪ ಏನೇ ತಿಟ್ಕೊಂಡಿದ್ದಿ ಅದರೊಂದು 2 ಟೇಬಲ್ಸ್ಪೂನಷ್ಟು ತುಪ್ಪ ತೊಗೊಂಡು ಪೈನಾಪಲ್ ಪೀಸಸ್ 1/2 ಕಪ್ನಷ್ಟು ಪೈನಾಪಲ್ ಈ ರೀತಿ ಹೆಚ್ಕೊಂಡಿದ್ದೀನಿ. ಇದನ್ನು ಹಾಕಿ 1-2 ನಿಮಿಷಗಳ ಕಾಲ ತುಪ್ಪದಲ್ಲಿ ಬಾಡಿಸೋಣ. ಸುಮ್ಮನೆ 1-2 ನಿಮಿಷ ಬಾಡಿಸ್ಬೇಕು ತುಪ್ಪದಲ್ಲಿ ಪೈನಾಪಲ್ಲು. ನಂತರ ನಾನು ಇದಕ್ಕೆ 1¼ ಬಟ್ಲಿನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ, ಯಾಕಂದರೆ ಪೈನಾಪಲ್ನಲ್ಲೂ ಸ್ವೀಟ್ನೆಸ್ ಇರೋದ್ರಿಂದ, ಸಿಹಿ ಅಂಶ ಇರೋದರಿಂದ 1¼ ಬಟ್ಲಿನಷ್ಟು ಸಾಕು. ನಿಮಗೆ ಇನ್ನೊಂದು ಸ್ವಲ್ಪ ಸ್ವೀಟ್ ಡಿಶ್ ಬೇಕು, ತಿಂತೀರಾ ಹೆಚ್ಚಿಗೆ ಸಿಹಿಯಾಗಿ ತಿಂತೀರಾ ಅನ್ನೋದಾದರೆ 1 ಕಪ್ನಷ್ಟು ಹಾಕೋಬೋದು, ಅದಕ್ಕಿಂತ ಜಾಸ್ತಿ ಬೇಡ, ತುಂಬ ಸಿಹಿಯಾಗಿಬಿಡುತ್ತೆ ಕೇಸರಿಬಾತು. ಈಗ ಸಕ್ಕರೆ ಕರಗೋ ತನಕ ಇದನ್ನು ಹಾಗೆ ನಾವು ಈ ರೀತಿ ಕೆದಕ್ತಾ ಇರೋಣ. ನೋಡಿ, ಸಕ್ಕರೆ ಎಲ್ಲ ಕರಗ್ತಾ ಬಂದಿದೆ, ಹಾಗೆ ಪೈನಾಪಲ್ ಕೂಡ ಮೆತ್ತಗಾಗ್ತಾ ಬಂದಿದೆ, 1¼ ಬೆಂದಿದೆ ಪೈನಾಪಲ್ಲು, ಬೇಗ ಬೆಂದೋಗುತ್ತೆ ಪೈನಾಪಲ್. ಅದು ಕೂಡ ಇಷ್ಟು ಸಕ್ಕರೆ ಕರಗಿದಾಗ ನಾನು ಇದಕ್ಕೆ 2 ಕಪ್ನಷ್ಟು, ಯಾವ ಕಪ್ನಲ್ಲಿ ರವೆ ತೊಗೊಂಡಿದ್ದೆ ಅಥವಾ ಯಾವ ಕಪ್ನಲ್ಲಿ ಸಕ್ಕರೆ ತೊಗೊಂಡಿದ್ದೆ ಅಲ್ಲಿ 2 ಕಪ್ನಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಿಟ್ಬಿಡೋಣ. ಒಂದು ಕುದಿ ಬರಲಿ, ಹಾಗೆ ಪೈನಾಪಲ್ ಕೂಡ ಹಿಂಗೆ 1/4 ಭಾಗದಷ್ಟು ಏನಿದೆ ಅದು ಬೆಂದೋಗುತ್ತೆ. ಚೆನ್ನಾಗಿ ಒಂದು ಕುದಿ ಬರೋ ತನಕ ನಾವು ಇದನ್ನು ಕುದಿಸ್ಬೇಕು. ನೋಡಿ, ಕುದಿ ಬಂದಿದೆ, ನೀರು ಚೆನ್ನಾಗಿ ಕುದಿತಾ ಬಂದಿದೆ, ಪೈನಾಪಲ್ ಸಹ ಮೆತ್ತಗಾಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಹುರಿದಿಟ್ಕೊಂಡಿರೋಂಥ ರವೆ ಏನಿತ್ತು ಅದನ್ನು ಸೇರಿಸೋಣ, ಹಾಕಿ ಚೂರುಚೂರೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ನಾನು ಇದನ್ನು ಬಿಗಿನರ್ಸ್ಗೆ ಯೂಸ್ ಆಗಲಿ ಅಂತ ಒಂದೊಂದು ಸ್ಟೆಪ್ಪು ಹೇಳ್ತಾ ಇದ್ದೀನಿ, ಅಂದರೆ ನಿಮಗೆ ಗೊತ್ತೇ ಇರುತ್ತೆ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು. ಸೊ ಚೂರುಚೂರೇ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಪೈನಾಪಲ್ ಹಾಕಿ ಮಾಡೋದ್ರಿಂದ ರುಚಿ ತುಂಬಾ ಹೆಚ್ಚುತ್ತೆ ಕೇಸರಿಬಾತದು, ಅದಕ್ಕೆ ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡಿ ಫ್ಲೇಮ್ ಲೋ ಮಾಡಿಬಿಟ್ಟು, ಇವಾಗ ನಾನು ಮುಚ್ಚಿಡುವ ಮುಂಚೆ ಕೇಸರಿನ ನಾನು ನೆನೆಸಿಟ್ಟಿದ್ದೆ 10-15 ನಿಮಿಷಗಳ ಕಾಲ. 5-6 ದಳ ಕೇಸರಿ ಇದೆ ಹಾಲಿನಲ್ಲಿ, 1 ಟೇಬಲ್ ಸ್ಪೂನ್ ಹಾಲಿನಲ್ಲಿ ಹಾಕಿಟ್ಟಿದ್ದೆ. ಇದನ್ನು ಹಾಕ್ತಾ ಇದ್ದೀನಿ. ಹಾಗೆ ಗೋಡಂಬಿ ದ್ರಾಕ್ಷಿ ಏನು ಹುರಿದಿಟ್ಟಿದ್ವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಹಾಕಿ ಜೆಂಟಲಾಗಿ ಒಂದು ಸಲ ನಿಧಾನಕ್ಕೆ ಮಿಕ್ಸ್ ಮಾಡೋಣ. ಇದನ್ನು ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ. ಇದನ್ನು ಮುಚ್ಚಿಟ್ಬಿಡ್ಬೇಕು ಒಂದು ಸ್ಲೋ ಫ್ಲೇಮ್ನಲ್ಲಿ 1-4 ನಿಮಿಷ. ಬೇಗನೆ ಬೆಂದೋಗುತ್ತೆ ರವೆ, ಹುರಿದಿರೋದ್ರಿಂದ ಬೇಗ ಬೆಂದೋಗುತ್ತೆ. ನೋಡಿ, ಇದಾಗಿದೆ. ಹಾಗೆ ಪಾತ್ರೆ ಕೂಡ ತಳ ಬಿಟ್ಟಿರುತ್ತೆ, ಚೆಕ್ ಮಾಡಿ ನೋಡಿದ್ರೆ. ಈಗ ಉಳಿದಿದ್ದಂಥ ತುಪ್ಪ ಏನಿತ್ತಲ್ಲ ಮೊದಲಿಗೆ ನಾವು ಕಾಯಿಸಿ ಎತ್ತಿಟ್ಕೊಂಡಿದ್ವಲ್ಲ, ಅದರಲ್ಲಿ ನಾನು 1¾ ಟೇಬಲ್ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ ಮೇಲೆ. ಹಾಕಿ ಇದನ್ನು ಅಷ್ಟೇ ಒಂಚೂರು ಜೆಂಟಲಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡ್ಬೇಕು. ತುಪ್ಪದ ಫ್ಲೇವರ್ಸ್ ಎಲ್ಲ ಕೇಸರಿಬಾತಲ್ಲಿ ಅಬ್ಸರ್ವ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೀವು ತಿನ್ನುವಾಗ.
ಈ ರೀತಿ ಲಾಸ್ಟ್ಗೆ ಬೆಂದಾದ ನಂತರ ತುಪ್ಪ ಹಾಕಿ ಮುಚ್ಚಿಟ್ಟು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಎನ್ಹ್ಯಾನ್ಸ್ ಆಗುತ್ತೆ. ಮುಚ್ಚಿಟ್ಬಿಡ್ಬೇಕು ಅಂದರೆ 4-5 ನಿಮಿಷನೇ ಮುಚ್ಚಿಟ್ಬಿಡಿ, ಬಿಸಿಯೆಲ್ಲ ಆರಲಿ, ಸ್ವಲ್ಪ ತುಪ್ಪ ಅಬ್ಸರ್ವ್ ಆಗಿರಲಿ ಕೇಸರಿಬಾತಲ್ಲಿ. ನೋಡಿ ಚೆನ್ನಾಗಿ ಅಬ್ಸರ್ವ್ ಆಗಿದೆ ತುಪ್ಪ ಎಲ್ಲ. ಎಷ್ಟೇ ಹೊತ್ತಿಟ್ಟರೂ ಇದೇ ರೀತಿ ಸಾಫ್ಟ್ ಆಗಿರುತ್ತೆ ನೋಡಿ. ರುಚಿ ರುಚಿಯಾದ ಬಿಸಿಯಾದ ಮದುವೆ ಮನೆ ರುಚಿಯ ಪೈನಾಪಲ್ ಕೇಸರಿಬಾತ್ ರೆಡಿ ಇದೆ. ಖಂಡಿತ ಟ್ರೈ ಮಾಡಿ ತಿಳಿಸಿ ಹೇಗಿದೆ ಅಂತ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಬಿಗಿನರ್ಸ್ ಕೂಡ ಇದನ್ನು ಟ್ರೈ ಮಾಡ್ಬೋದು. ಒಂದು 15-20 ನಿಮಿಷದಲ್ಲೆಲ್ಲ ರೆಡಿ ಆಗಿಬಿಡುತ್ತೆ. ಮತ್ತು ಅಷ್ಟೇ ರುಚಿಯಾಗಿರುತ್ತೆ, ಇದೇ ರೀತಿ ಸಾಫ್ಟ್ ಆಗಿರುತ್ತೆ ನೀವು ಇಡೀ ದಿನ ಇಟ್ಟರೆ. ನಿಮಗೆ ನನ್ನ ರೆಸಿಪೀಸ್ ಇಷ್ಟವಾಗಿದೆ ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್.